ಸರ್ಕಾರ ರಚನೆಗೆ ರಾಜ್ಯಪಾಲರ ಬಳಿಯಲ್ಲಿ ಇವತ್ತೇ ಹಕ್ಕು ಮಂಡನೆ ಮಾಡಲಿದ್ದಾರೆ. ಇವತ್ತು ಸಾಯಂಕಾಲ ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆಯಲ್ಲಿ ನಿರ್ಧಾರಗಳೆಲ್ಲ ಆದ ಮೇಲೆ ಹಕ್ಕು ಮಂಡಿಸ್ತಾ ಇದ್ದಾರೆ. ಸರ್ಕಾರ ರಚನೆಗೆ ಅವಕಾಶ ಕೊಡಬೇಕು ಅಂತೇಳಿ ಹಕ್ಕು ಮಂಡನೆ ಆಗುತ್ತೆ. ನಂತರ ರಾಜ್ಯಪಾಲ ಗೆಹ್ಲೋಟ್ ಅವರು ಅಧಿಕೃತವಾಗಿ ಆಹ್ವಾನಿಸ್ತಾರೆ. ಆಯಿತು, ಸರ್ಕಾರ ರಚನೆ ಮಾಡಿದ್ದಾವು ಅಂತ ಹೇಳಿ ಅಧಿಕೃತ ಆಹ್ವಾನದ ಮೇರೆಗೆ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಲಿ. ಶನಿವಾರ ಸಿಎಂ ಪದಗ್ರಹಣದ ಮೂಲಕ ಸರ್ಕಾರ ರಚನೆ ಆಗುತ್ತೆ. ಪದಗ್ರಹಣ ಕಾರ್ಯಕ್ರಮಕ್ಕೆ ಹಲವು ರಾಜ್ಯಗಳ ಮುಖ್ಯಮಂತ್ರಿಗಳು ಬರುವಂತಹ ಸಾಧ್ಯತೆ ಇದೆ. ಯಾರ್ಯಾರು ಬರ್ತಾರೆ ಹಾಗಾದರೆ? ಅಧಿಕೃತ ಆಹ್ವಾನದ ಮೇರೆಗೆ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗುತ್ತೆ. ಕಾಂಗ್ರೆಸ್ ಪಾರ್ಟಿಯ ಕಡೆಯಿಂದನೂ ಕೂಡ, ಕರ್ನಾಟಕ ರಾಜ್ಯದ ಕಡೆಯಿಂದನೂ ಕೂಡ ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಆಮಂತ್ರಣ ಹೋಗುತ್ತೆ. ಆಮಂತ್ರಣದ ಪ್ರಕಾರ ಎಂ ಕೆ ಸ್ಟಾಲಿನ್ ತಮಿಳುನಾಡಿನ ಮುಖ್ಯಮಂತ್ರಿ ಬರಬಹುದು, ಅರವಿಂದ್ ಕೇಜ್ರಿವಾಲ್ ದೆಹಲಿಯ ಸಿಎಂ ಅವರು ಕೂಡ ಭಾಗಿಯಾಗಬಹುದು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ. ಇನ್ನೊಂದು ಕಡೆ ಪಿಣರಾಯಿ ವಿಜಯನ್ ಕೇರಳದ ಮುಖ್ಯಮಂತ್ರಿ, ಅವರಿಗೂ ಆಹ್ವಾನ ಹೋಗುತ್ತೆ, ಅವರು ಕೂಡ ಬರಬಹುದು. ಆಲ್ಮೋಸ್ಟ್ ಬಿ ಜೆ ಪಿಯೇತರ ಸರ್ಕಾರಗಳ ಮುಖ್ಯಮಂತ್ರಿಗಳು ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಒಂದು ಆಹ್ವಾನ ಹೋಗಬಹುದು. ಇಷ್ಟೆಲ್ಲ ರಾಜ್ಯಗಳಲ್ಲಿ ಬೇರೆ ಬೇರೆ ಪಕ್ಷಗಳ ಆಳ್ವಿಕೆಯಲ್ಲಿ ಆ ರಾಜ್ಯ ನಡೀತಾ ಇದೆ. ಬಿ ಜೆ ಪಿಯೇತರ ರಾಜ್ಯಗಳು ಅಂತ ಹೇಳಿದ್ರೆ ಬಿಹಾರದಿಂದ ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿ, ನಿತೀಶ್ ಕುಮಾರ್ ಕೂಡ ಬರ್ತಾರೆ ಅಲ್ಲಿಂದ ಮುಖ್ಯಮಂತ್ರಿಯಾಗಿ, ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದ ಮಾಜಿ ಸಿಎಂ ಸಮಾಜವಾದಿ ಪಕ್ಷದ ನಾಯಕ, ಮಮತಾ ಬ್ಯಾನರ್ಜಿ ತೃಣಮೂಲ ಕಾಂಗ್ರೆಸ್ನ ನಾಯಕಿ ಹಾಗೂ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ಇವರು ಕೂಡ ಬರುವವರಿದ್ದಾರೆ. ಕೆ ಚಂದ್ರಶೇಖರ ರಾವ್ ತೆಲಂಗಾಣದ ಮುಖ್ಯಮಂತ್ರಿ, ಇವರಿಗೂ ಆಹ್ವಾನ ಹೋಗುತ್ತೆ. ಅವರು ಕೂಡ ಶನಿವಾರದ ಮತಗ್ರಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು. ತಮಿಳುನಾಡಿನ ಮುಖ್ಯಮಂತ್ರಿ, ಆನಂತರದಲ್ಲಿ ಕೆ ಸಿ ಚಂದ್ರಶೇಖರ ರಾವ್, ಮಮತಾ ಬ್ಯಾನರ್ಜಿ, ಎಸ್ ಪಿಯಿಂದ ಅಖಿಲೇಶ್ ಯಾದವ್, ನಿತೀಶ್ ಕುಮಾರ್, ಆನಂತರ ಈ ಕಡೆ ಬೇರೆ ಬೇರೆ ಅರವಿಂದ್ ಕೇಜ್ರಿವಾಲ್ ಅವರು, ಪಿಣರಾಯಿ ವಿಜಯನ್ ಅವರು, ಎಲ್ಲರಿಗೂ ಕೂಡ ಒಂದು ಅಧಿಕೃತ ಆಹ್ವಾನ ಹೋಗುತ್ತೆ. ಅನೇಕರದರಲ್ಲಿ ಭಾಗಿಯಾಗಬಹುದು. ಡಿಟೇಲ್ಸ್ ಕೊಡೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇದು ಬರೀ ಒಂದು ಸಮಾರಂಭ ಆಗಿರಲ್ಲ, ಒಂದು ಸಂದೇಶ ಕೂಡ ಆಗಿರುತ್ತೆ ಇದು. ಆ ಸಂದೇಶದ ಪ್ರಕಾರ ಬಿ ಜೆ ಪಿಯೇತರ ಆಳ್ವಿಕೆ ಭಾರತದಲ್ಲಿ ಎಲ್ಲೆಲ್ಲಿದೆಯೋ ಅಂಥ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಜೊತೆಗೆ ಅಕಸ್ಮಾತ್ ಯಾರೋ ಅಧಿಕಾರ ಮಾಡ್ತಾ ಇಲ್ಲ, ಹಿಂದೆ ಮಾಡಿದ್ರು ಅದ್ಭುತ ನಾಯಕತ್ವ ಇರತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೋ ಅವ್ರಿಗೂ ಕೂಡ ಆಹ್ವಾನ ಹೋಗ್ತಾ ಇದೆ. ಎಲ್ಲರನ್ನೂ ಕೂಡ ಶನಿವಾರ ಕಂಠೀರವ ಸ್ಟೇಡಿಯಂನಲ್ಲಿ ನೋಡಬಹುದು ಅಂತ. ರಮಕಾಂತ್, ಶನಿವಾರ ಮಧ್ಯಾಹ್ನ 12:30 ಈಗ ಪದಗ್ರಹಣ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಈಗಾಗಲೇ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಒಂದು ಕಡೆ ಈ ಪದಗ್ರಹಣ ಕಾರ್ಯಕ್ರಮವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಚಲನವನ್ನ ಕ್ರಿಯೇಟ್ ಮಾಡಬೇಕು ಅನ್ನುವಂತ ಕಾರಣಕ್ಕೆ ಈಗ ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳಿಗೂ ಕೂಡ ಆಮಂತ್ರಣವನ್ನ ನೀಡಲಾಗಿದೆ. ಯಾಕೆಂದ್ರೆ ಈ ಕಾರ್ಯಕ್ರಮಕ್ಕೆ ನೀವು ಕೂಡ ಬರಬೇಕು ಅನ್ನುವಂತ ರೀತಿಯಲ್ಲಿ ಆಮಂತ್ರಣವನ್ನ ಕಳಿಸಲಾಗಿದೆ. ತಮಿಳುನಾಡು ಸಿಎಂ ಸ್ಟಾಲಿನ್, ಕೇರಳದ ಪಿಣರಾಯಿ ವಿಜಯನ್, ತೆಲಂಗಾಣದ ಕೆಸಿಆರ್, ಹಾಗೆ ಯುಪಿ ಮಾಜಿ ಸಿಎಂ ಅಖಿಲೇಶ್ ಯಾದವ್, ಜೊತೆಗೆ ಬಿಹಾರದ ತೇಜಸ್ವಿ ಯಾದವ್, ಹಾಗೆ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಸೇರಿದಂತೆ ಹಲವು ಸುಮಾರು 13 ನಾಯಕರು ಮತ್ತೆ ಪ್ರತಿಪಕ್ಷಗಳಲ್ಲಿರುವಂತಹ ಮುಖಂಡರುಗಳಿಗೆ ಈ ಆಮಂತ್ರಣವನ್ನ ನೀಡಲಾಗಿದೆ. ಸೊ ಅದರಲ್ಲಿ ಎಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕು. ಯಾಕೆಂದ್ರೆ ಸ್ವತಃ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಮಾಡಿ ಅಂತೇಳಿ ಕೆ ಸಿ ಚಂದ್ರಶೇಖರ್ ರಾವ್ ಹಾಗೆ ಮಮತಾ ಬ್ಯಾನರ್ಜಿ ಎಲ್ಲರೂ ಕೂಡ ಸ್ಟಾಲಿನ್ ಅವರು ಕೂಡ ಕರೆಯನ್ನ ಮಾಡಿ ಮಾತುಕತೆಯನ್ನ ನಡೆಸಿದ್ರು. ಹಾಗಾಗಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾರೆ ಅನ್ನುವಂತ ಒಂದು ನಿರೀಕ್ಷೆಗಳು ಕೂಡ ಇದೆ. ಈ ಕಾರ್ಯಕ್ರಮದ ಮೂಲಕ ರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನವನ್ನ ಉಂಟು ಮಾಡಬೇಕು. ಯಾಕೆಂದ್ರೆ ಬಿಜೆಪಿಗೆ ಪರ್ಯಾಯವಾಗಿ ಅಂದ್ರೆ ಬಿಜೆಪಿಯ ವಿರುದ್ಧವಾಗಿ ಸಮಾನ ಮನಸ್ಕ ಪಕ್ಷಗಳನ್ನ ಒಟ್ಟುಗೂಡಿಸ್ತಾ ಇದ್ದೇವೆ ಅನ್ನುವಂತ ಒಂದು ಮೆಸೇಜ್ ಅನ್ನ ಅಲ್ಲಿಗೆ ರವಾನೆ ಮಾಡಬೇಕು. ಮತ್ತೆ ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಥರ್ಡ್ ಫ್ರಂಟ್ ಅನ್ನ ಆರ್ಗನೈಸ್ ಮಾಡುವಂತ ಒಂದು ಪ್ರಯತ್ನದ ಭಾಗವಾಗಿ ಇಲ್ಲಿ ಯಾವೆಲ್ಲ ನಾಯಕರು ಆವತ್ತು ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಆ ಒಂದು ಕಾರ್ಯಕ್ರಮದ ಮೂಲಕವೇ ಅಲ್ಲಿಗೆ ಸಂದೇಶವನ್ನ ರವಾನಿಸುವಂತ ಒಂದು ಪ್ರಯತ್ನ ಕೂಡ ಇದರ ಹಿಂದೆ ಇದೆ, ಪ್ಲಾನ್ ಕೂಡ ಇದರ ಹಿಂದೆ ಇದೆ.
ಹಾಗಾಗಿ ಶನಿವಾರ ಯಾರೆಲ್ಲ ಬರ್ತಾರೆ ಅನ್ನುವಂಥದ್ರು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಲೋಕಸಭಾ ಚುನಾವಣೆ ನೀವು ಹೇಳ್ತಾ ಇದ್ರಿ, 6 ತಿಂಗಳು ಬಂದು ಬಿಟ್ರೆ ಲೋಕಸಭಾ ಚುನಾವಣೆ ತಯಾರಿ ಶುರುವಾಗತ್ತೆ ಅಂತ. ಹಾಗಾಗಿ ಸಮಯಾವಕಾಶ ಕೂಡ ಇಲ್ಲ, 1 ವರ್ಷ ಮಾತ್ರ ಬಾಕಿ ಇರೋದ್ರಿಂದ 6 ತಿಂಗಳ ನಂತರ ಲೋಕಸಭಾ ಚುನಾವಣೆಗೆ ತಯಾರಿಗಳು ಕೂಡ ಶುರುವಾಗತ್ತೆ. ಆ ಹಿನ್ನೆಲೆಯಲ್ಲಿ ಈಗಿನಿಂದಲೇ ಪಕ್ಷವನ್ನ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಪ್ರಾದೇಶಿಕ ಪಕ್ಷಗಳನ್ನ ಒಟ್ಟುಗೂಡಿಸುವಂತ ಒಂದು ಪ್ರಯತ್ನ, ಮತ್ತೆ ತೃತೀಯ ರಂಗ ಅದಕ್ಕೆ ಬೇರೆ ಹೆಸರನ್ನ ಕೊಡಬಹುದು, ಅಂದ್ ಥರ್ಡ್ ಫ್ರಂಟ್ ಅನ್ನ ಒಂದು ಆರ್ಗನೈಸ್ ಮಾಡಿದ್ದೆ. ಆದರೆ ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸರಿಯಾದಂತ ಒಂದು ಪ್ರತ್ಯುತ್ತರವನ್ನ ಕೊಡಬಹುದು ಅನ್ನುವಂತ ಲೆಕ್ಕಾಚಾರ ಇದರ ಹಿಂದೆ ಇದೆ. ಸೊ ಆ ಕಾರಣಕ್ಕೆ ಇದು ಬಹಳಷ್ಟು ಕುತೂಹಲವನ್ನ ಪಡ್ಕೊಳ್ತಾ ಇದೆ. ಹಿಂದೆ ಕೆಸಿ ಚಂದ್ರಶೇಖರ ರಾವ್ ಅವರು ಕೂಡ ಬಹಳಷ್ಟು ಪ್ರಯತ್ನವನ್ನ ಮಾಡಿದ್ರು, ಪ್ರಾದೇಶಿಕ ಪಕ್ಷಗಳ ನಾಯಕರನ್ನ ಭೇಟಿ ಮಾಡಿದ್ರು. ಆ ಭೇಟಿ ಮಾಡಿ ನಾವು ಒಗ್ಗಟ್ಟಾಗಿ ಚುನಾವಣೆಯನ್ನ ಎದುರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡಿದ್ರು, ಆದ್ರೆ ಅದು ವರ್ಕೌಟ್ ಆಗಿರಲಿಲ್ಲ. ಆದ್ರೆ ಈ ಬಾರಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಬಹುಮತದ ಸರ್ಕಾರವನ್ನ ರಚನೆ ಮಾಡಿರೋದ್ರಿಂದ ಸಹಜವಾಗಿ ಅದಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ. ಹಾಗಾಗಿ ಕಾಂಗ್ರೆಸ್ನ ಒಂದು ನೇತೃತ್ವವನ್ನ ಮುನ್ನೆಲೆಗೆ ಇಟ್ಕೊಂಡು ಎಲ್ಲ ಪಕ್ಷಗಳು ಕೂಡ ಸಮಾನ ಮನಸ್ಕ ಜಾತ್ಯಾತೀತ ನಿಲುವಿನ ಸಮಾನ ಮನಸ್ಕ ಪಕ್ಷಗಳು ಒಟ್ಟುಗೂಡಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಎದುರಿಸುವುದಕ್ಕೆ ಶಕ್ತಿಯನ್ನ ಒಟ್ಟುಗೂಡಿಸುವಂತ ಪ್ರಯತ್ನ ಇದರ ಹಿಂದೆ ಇದೆ. ಹಾಗಾಗಿ ಶನಿವಾರ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. ಯಾರೆಲ್ಲ ನಾಯಕರು ಇದರಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥದ್ರ ಮೇಲೆ ಆ ಥರ್ಡ್ ಫ್ರಂಟ್ ಅನ್ನುವಂಥದ್ದು ಆರ್ಗನೈಸ್ ಆಗತ್ತೆ. ರಮಕಾಂತ್, ಥ್ಯಾಂಕ್ ಯು ಶಿವು.